ಹಾಯ್ ಹಲೋ, ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಟು ಅನದರ್ ಬ್ಲಾಗ್. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಜಸ್ಟ್ ಇವಾಗ ತಾನೇ ನಾವು ಕರ್ನಾಟಕ ರೀಚ್ ಆಗಿದ್ದೀವಿ, ತಮಿಳ್ನಾಡು ಎಲ್ಲ ಮುಗಿಸ್ಕೊಂಡು. ನಾನೇನು ಹೆಚ್ಚಾಗಿ ಬೆಳಗ್ಗೆನು ಬ್ಲಾಗ್ ಮಾಡೋಕ್ಕೆ ಹೋಗಿಲ್ಲ. ಸೊ ಇಲ್ಲಿ ಚೆಕ್ ಪೋಸ್ಟ್ ಇತ್ತಲ್ಲ, ಆ ಚೆಕ್ ಪೋಸ್ಟ್ ಹತ್ರ ಬಂದ್ಬಿಟ್ಟು ಎಂಟ್ರಿ ಎಲ್ಲ ಮಾಡಿಸಿದ್ದೆ. ಆದಮೇಲೆ 50 rupees ಫೀಸ್ ಕಟ್ಟಿದ್ದು ಆದಮೇಲೆ ವೆಲ್ಕಮ್ ಟು ಮಲೆ ಮಹದೇಶ್ವರ ಬೆಟ್ಟ ಅಂತಿತ್ತಲ್ವಾ, ಅದಕ್ಕೆ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ನೆನ್ನೆ ನೈಟು ನಾವೊಂದು ಪೆಟ್ರೋಲ್ ಬಂಕ್ ಹತ್ರ ಮಲಗಿದ್ವಲ್ಲ, ಅದೊಂದು ವಿಡಿಯೋ ನಾನು ಮಾಡಲಿಲ್ಲ. ಯಾವ ಥರ ಏನು ಅಂತ ಹೇಳ್ಬಿಟ್ಟು ಒಂಚೂರು ಕ್ಲಿಪ್ ಹಾಕ್ತೀನಿ ನೋಡಿ ಇದ್ರ ಜೊತೆ. ನೈಟು ಅಲ್ಲಿ ಪಾಪ ಪೆಟ್ರೋಲ್ ಬಂಕ್ ಹತ್ರ ಕೇಳಿದ್ವಿ ಈ ಥರ ಇದೆ ಅಂತ ಹೇಳ್ಬಿಟ್ಟು, ಇಲ್ಲ ಇಲ್ಲಿ ಸೈಡ್ಗೆ ಹಾಕ್ಕೊಂಡು ಪರವಾಗಿಲ್ಲ ಮಲ್ಕೊಳ್ಳಿ ಅಂತ ಹೇಳಿದ್ರು. ಸೊ ನಾವು ಅಲ್ಲೇ ಮಲ್ಕೊಂಡ್ವಿ. ಇನ್ನೊಂದು ಈ ಸೀರೀಸಲ್ಲಿ ಬಂದ್ಬಿಟ್ಟು ನಾವು ಯಾವ ಹೋಟೆಲ್ಲು ಏನು ಬುಕ್ ಮಾಡಿಲ್ಲ, ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಕಂಟಿನ್ಯೂ ಸ್ಟ್ರೆಚ್ ಹೊಡೆಯೋದು, ಮತ್ತು ಎಲ್ಲಿ ಸುಸ್ತಾಗುತ್ತೋ ಅಲ್ಲಿ ಸೈಡ್ಗೆ ಹಾಕಿ ಮಲ್ಕೊಳ್ಳೋದು, ಇದನ್ನೇ ಫಾಲೋ ಮಾಡ್ಕೊಂಬಂದ್ವಿ. ಸೊ ಇವಾಗ ಬಂದ್ಬಿಟ್ಟು ನಾವು ಮಲೆ ಮಹದೇಶ್ವರ ಬೆಟ್ಟ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನನ್ನ ಲೈಫಲ್ಲಿ ಇದೇ ಫಸ್ಟ್ ಬಾರಿಗೆ ನಾನು ಹೋಗ್ತಾ ಇರೋದು ಈ ಬೆಟ್ಟಕ್ಕೆ. ತುಂಬ ಸಲ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ, ಬಟ್ ಕಾರಣಾಂತರಗಳಿಂದ ಇಲ್ಲ ಟೈಮ್ ಸಿಗಲಿಲ್ಲ ಅಂತೇಳಿ ಬರಲಿಲ್ಲ. ಇದೇ ಫಸ್ಟ್ ಬಾರಿಗೆ ಹೋಗ್ತಾ ಇದ್ದೀವಿ ನೋಡಿ. ಸುತ್ತಲೂ ಬೆಟ್ಟಗಳು ಇದ್ದಾವೆ ಎಲ್ಲ, ನಾನು ಯಾವ ಮಲೆ ಮಹದೇಶ್ವರ ಬೆಟ್ಟ ಅನ್ನೋದು ಗೊತ್ತಿಲ್ಲ ನನಗೆ. ಹೋಗ್ತಾ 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 ಯಾವುದು ಬೆಟ್ಟ ಸಿಗುತ್ತೋ ಅದಕ್ಕೆ ಹೋಗ್ತಾ ಇರೋದಷ್ಟೇ. ಅಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಹತ್ರ ಏರ್ ಆ ಕಡೆಯಿಂದ ನಮ್ಮ ಕರ್ನಾಟಕ ಕಡೆಯಿಂದ ಬಂದರೆ ಏರ್ ಪಿನ್ ಬೆಂಡೆಲ್ಲ ಸಿಗುತ್ತೆ, ಬಟ್ ಈ ಕಡೆಯಿಂದ ತಮಿಳ್ನಾಡು ಕಡೆಯಿಂದ ಹೋದರೆ ಸಿಗುತ್ತೋ ಇಲ್ಲ ಅನ್ನೋದು ನನಗೂ ಗೊತ್ತಿಲ್ಲ. ಸೊ ನೋಡೋಣ ಸ್ನೇಹಿತರೆ, ಅಲ್ಲಿ ಬೆಟ್ಟ ಹತ್ತುವಾಗ ನಾನು ವಿಡಿಯೋ ಮಾಡ್ತೀನಿ ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು. ಬಟ್ ಅರ್ಲಿ ಮಾರ್ನಿಂಗ್ ಕ್ಲೈಮೇಟ್ ವೆದರ್ ಪರವಾಗಿಲ್ಲ, ಬಟ್ ತಮಿಳ್ನಾಡಲ್ಲಂತೂ ರಾತ್ರಿ ಹೇಳಿದ್ನಲ್ಲ ಪೆಟ್ರೋಲ್ ಬಂಕ್ ಹತ್ರ ಮಲ್ಕೊಂಡ್ವಿ ಅಂತ ಹೇಳ್ಬಿಟ್ಟು 10:30 ಆಗಿ ಸ್ನೇಹಿತರೆ ಅವಾಗ ಸೈಡ್ಗೆ ಹಾಕಿದ್ದು. ಅವಾಗಿಂದ ಬೆಳಗಿನ ಜಾವ ತನಕ 5:00 ತನಕ ಎ ಸಿ ಆನಲ್ಲೇ ಇತ್ತು. ಒಂದು ಚೂರು ಆಫ್ ಮಾಡಿದ್ರು ಸಹ ಒಂಚೂರು ಆಫ್ ಮಾಡಿದ್ರೂ ಬರಲ್ಲ ಏರು, ಫುಲ್ಲು ಸೆಕೆ ಅಂದರೆ ಸೆಕೆ. ಅದಕ್ಕೆ ಸುಮ್ಮನೆ ಬೇಡ ಅಂತ ಹೇಳ್ಬಿಟ್ಟು ಎ ಸಿ ಆನ್ ಮಾಡಿ ಬಿಟ್ಬಿಟ್ಟಿದ್ವಿ. ಸೊ ಎಷ್ಟು ಪೆಟ್ರೋಲ್ ಕೊಡ್ತೈತೆ ಏನು ಅಂತ ಹೇಳ್ಬಿಟ್ಟು ನಾವೇನು ಚೆಕ್ ಮಾಡೋಕ್ಕೂ ಹೋಗಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಬರ್ತಾ ಇರೋದಷ್ಟೇ. ಇನ್ನು ಮೇ ಬಿ ಮಲೆ ಮಹದೇಶ್ವರ ಬೆಟ್ಟ ಇಲ್ಲಿಂದ ಒಂದು ಕರ್ನಾಟಕ ಎಂಟ್ರಿ ಅದವಲ್ಲ ಇಲ್ಲಿಂದ 15 kilometers ಅಂತೇಳಿ ಅಂದ್ಕೊತಾ ಇದ್ದೀನಿ. ಸೊ ಬನ್ನಿ ಸಿಗೋಣ ಮುಂದೆ ನೋಡಿ ಆ ಥರ. ಈ ಕಡೆ ಬರೀ ಇದೇನು ಮುಳ್ಳು ಮುಳ್ಳು ಬರುತ್ತಲ್ವಾ ಮರಗಳು, ಜಾಲಿ ಮರ, ಬರೀ ಜಾಲಿ ಮರಗಳೇ ಇದ್ದಾವೆ. ನಾನು ಅವಾಗಿಂದ ನೋಡ್ತಾ ಇದ್ದೀನಿ ತಮಿಳ್ನಾಡಿ ಅಂದರೆ ನಮ್ಮ ಕರ್ನಾಟಕ ಬಾರ್ಡರ್ ಬಂತಲ್ಲ ಅದಕ್ಕೆ ಫಸ್ಟಿಂದನೂ ಬರೀ ಜಾಲಿ ಮರಗಳೇ ಇದ್ದಾವೆ. ಯಾವ ಆನೆಗಳು ಏನು ಬರಲಿಲ್ಲ ಸದ್ಯಕ್ಕೆ, ಮೇ ಬಿ ಬೆಟ್ಟ ಹತ್ತವಾಗ ಏನಾದರೂ ಬರ್ತಾವೇನೋ, ಅವಾಗ ಬರೀ ಕೋತಿಗಳು ಬಂದಿತ್ತು ಅಷ್ಟೇ. ಇವತ್ತು ನಾವು ಬಂದಿರೋದು ಮಲೆ ಮಹದೇಶ್ವರ ಬೆಟ್ಟ. ಸುಪ್ರಸಿದ್ಧ ದೇವಸ್ಥಾನಗಳ ಪೈಕಿ ಇದು ಒಂದು ದೇವಸ್ಥಾನ ಆಗಿದೆ ಸ್ನೇಹಿತರೆ. ಪ್ರೀವಿಯಸ್ಸು ತುಂಬ ನಾಯಿಸ್ ಇದ್ದಿದ್ದರಿಂದ ಅದನ್ನು ನಾನು ರಿವೈಸ್ ಕೊಡಬೇಕಾಗಿದೆ ನೋಡಿ. ಆ ಕಡೆ ಎಲ್ಲ ರಥಗಳೆಲ್ಲನೂ ಎಳಿತಾ ಇದ್ದಾರೆ ಸ್ನೇಹಿತರೆ. ನಾವು ಹೋಗಿ ಟೈಮ್ಗೆ ಎಳಿತಾ ಇದ್ದಾರೆ, ತುಂಬ ಸಂತೋಷ ಆಯಿತು ನೋಡಿ. ನೋಡಿ ಆ ಥರ ಚಿಕ್ಕ ಚಿಕ್ಕ ರಥಗಳ ಥರ ಎಳ್ಕೊಂಡು ಹೋಗ್ತೀವಿ. ಮೇ ಬಿ ಏನಾದರೂ ಅದು ಬೇಡ್ಕೊಂಡಿರ್ತಾರಲ್ಲ ಅದರ ಬಗ್ಗೆ ಏನಾದರೂ ಇರಬಹುದು, ಕೇಳೋಣ ಯಾರನ್ನಾದ್ರೂ ಸಿಕ್ಕಿದ್ರೆ ನೋಡಿ. ಇದು ಮುಖ್ಯ ಗೋಪುರ ಸ್ನೇಹಿತರೆ, ಹೊಸದಾಗಿ ಕನ್ಸ್ಟ್ರಕ್ಷನ್ ಆದಾಗಿದೆ, ಕಳಕಳ ಅಂತ ಹೊಳಿತಾ ಇದೆ ಸ್ನೇಹಿತರೆ. ಆಮೇಲೆ ಬಂದುಬಿಟ್ಟು ಮಲೆ ಮಹದೇಶ್ವರ ಬೆಟ್ಟ ಬಂದು ಸುತ್ತಲೂ ಬೆಟ್ಟಗಳಿಂದ ತುಂಬಿರುವಂಥ ಒಂದು ದೇವಸ್ಥಾನ ಸ್ನೇಹಿತರೆ. ಮಹದೇಶ್ವರ ಇಲ್ಲೇ ಇದ್ದರು ಅಂತ ಹೇಳ್ಬಿಟ್ಟು ನೋಡಿ. ಅಲ್ಲ ಆನೆ ಸಹ ಇದೆ, ತುಂಬ ಜನ ಅಲ್ಲಿ ಕ್ರೌಡ್ ನಿಂತ್ಕೊಂಡ್ಬಿಟ್ಟಿದ್ದಾರೆ ಆನೆ ಹತ್ರ ಬಂದುಬಿಟ್ಟು ನೋಡಿ. ಎಷ್ಟೊಂದು ಜನ ಬಂದಿದ್ದಾರೆ ಅಂದರೆ ನಾವು ಹೋಗಿದ್ದು ಸೋಮವಾರ ಸ್ನೇಹಿತರೆ, ತುಂಬ ಅಂದರೆ ತುಂಬ ವಿಪರೀತ ಜನ ಬಂದಿದ್ದಾರೆ ನೋಡಿ. ಅಲ್ಲೆಲ್ಲನೂ ಈ ಕುತ್ಕೊಳ್ಳೋಕ್ಕೆ ಎಲ್ಲ ವ್ಯವಸ್ಥೆ ಇದೆ, ರೆಸ್ಟ್ ತೊಗೊಳೋಕ್ಕೆ ಅದಕ್ಕೆ ಇದಕ್ಕೆ ಅಂತ ಹೇಳ್ಬಿಟ್ಟು ಬನ್ನಿ ನಾವು ಮುಂದಗಡೆ ನೋಡೋಣ ಸ್ನೇಹಿತರೆ ಮುಂದೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಒಳಗಡೆ ಹೋಗಿ ಹಂಗೆ ಪೂಜೆ ಎಲ್ಲ ಮಾಡಿಸ್ಕೊಂಡ್ಬಂದು ನಾನು ನಿಮ್ಗೆ ತಿಳಿಸ್ತೀನಿ ಸ್ನೇಹಿತರೆ. ನೋಡಿ ಎಷ್ಟು ಕ್ರೌಡ್ ಇದೆ ಅಂತ ಹೇಳ್ಬಿಟ್ಟು. ಒಟ್ಟಿನಲ್ಲಿ ಸ್ನೇಹಿತರೆ ಇದು ಬಂದುಬಿಟ್ಟು 3000 feet ಹೈಟಲ್ಲಿದೆ ಈ ದೇವಸ್ಥಾನ, ಅಂದರೆ ಸಮುದ್ರ ಮಟ್ಟದಿಂದ 3000 feet ಮೇಲೆ ಇದೆ. ಆಮೇಲೆ ಸ್ನೇಹಿತರೆ ಈ ನಾನು ಹೇಳಿದ್ನಲ್ಲ ಮುಖ್ಯದ್ವಾರ ಇದೆಲ್ಲ ಅಂತೇಳ್ಬಿಟ್ಟು, ಇದೇ ಥರ ಮುಖ್ಯದ್ವಾರ ಬಂದುಬಿಟ್ಟು ನಮಗೆ ತಮಿಳ್ನಾಡು ಕಡೆಯಿಂದ
ತಮಿಳ್ನಾಡು ಕಡೆಯಿಂದ ಬಂದರೆ ನಮಗೆ ಎಂಟ್ರೆನ್ಸ್ ಸಿಗಲ್ಲ ಸ್ನೇಹಿತರೆ, ನಮ್ಮ ಕರ್ನಾಟಕ ಕಡೆಯಿಂದ ಬಂದರೆ ತುಂಬ ಅದ್ಭುತವಾದ ಎಂಟ್ರೆನ್ಸ್ ಸಿಗುತ್ತೆ. ನಾನೊಂದು ಫೋಟೋ ಹಾಕ್ತೀನಿ ನೋಡಿ ಇಲ್ಲಿ. ಸ್ನೇಹಿತರೆ ಇನ್ನು ನಂದಿ ವಿಗ್ರಹ ಹತ್ರ ಹೋಗಿ ಬರೋಣ. ಅಲ್ಲಿ ಮೇಲೆ ನಂದಿ ವಿಗ್ರಹ ಇದೆ ಸ್ನೇಹಿತರ, ವಿಗ್ರಹ ಹತ್ರ ಹೋಗಿ ಬರೋಣ. ಆಮೇಲೆ ಸ್ನೇಹಿತರೆ ನಾವು ಬೆಂಗಳೂರಿಂದ ಬರಬೇಕಂದ್ರೆ 210 ಕಿಲೋಮೀಟ್ರ್ ಆಗುತ್ತೆ. ಕೊಳ್ಳೇಗಾಲ ಮುಖಾಂತರ ಬರ್ಬೋದು, ಮಳವಳ್ಳಿ ಮದ್ದೂರು ಕೊಳ್ಳೇಗಾಲ ಆನೂರು ಇದ್ರ ಮುಖಾಂತರ ಬರ್ಬೋದು ಸ್ನೇಹಿತರೆ ನಾವು. ಆಮೇಲೆ ಮುಖ್ಯವಾಗಿ ಸ್ನೇಹಿತರೆ ಇದು ಬಂದುಬಿಟ್ಟು ನಮ್ಮ ಮೈಸೂರು ಸಂಸ್ಥಾನಕ್ಕೆ ಸೇರುತ್ತೆ. ಮೈಸೂರಿಂದನೂ 150 ಕಿಲೋಮೀಟರ್ ಆಗುತ್ತೆ, ಯಾಕಂದರೆ ಅದು ಸುತ್ತಾಗುತ್ತೆ. ಓ, ಆ ಕಡೆಯಿಂದ ಹೋಗಬೇಕಲ್ಲ ನಾವು. ಸೊ ಮೈಸೂರಿಂದನೂ ಸ್ವಲ್ಪ ಸುತ್ತಾಗುತ್ತೆ. ಬೆಂಗಳೂರಿಂದ ಬರೋಗ್ರೆ 210 ಕಿಲೋಮೀಟರ್ ಆಗುತ್ತೆ. ಹೋಗೋವಾಗ ನಾನು ರೋಡು ತೋರಿಸ್ತೀನಿ ಹೆಂಗಿದೆ ಏನು ಅಂತೇಳ್ಬಿಟ್ಟು. ಮೇಲೆ ನೋಡಿ ನಮಗೆ ನಂದಿ ವಿಗ್ರಹ ಕಾಣಿಸ್ತಾ ಇದೆ ಸ್ನೇಹಿತರೆ. ಮುಖ್ಯವಾಗಿ ಹೇಳಬೇಕಂದ್ರೆ ಈ ಮಲೆ ಮಹದೇಶ್ವರ ಸ್ವಾಮಿ ತುಂಬ ಮೈಸೂರು ಮಂಡ್ಯ ಮದ್ದೂರು ತುಮಕೂರು ಈ ಭಾಗಿನವ್ರಿಗೆ ತುಂಬ ಅಂದರೆ ತುಂಬ ಜನಕ್ಕೆ ಮನೆ ದೇವರಾಗಿದೆ ಸ್ನೇಹಿತರೆ. ಮೇ ಬಿ ಏನಾದರೂ ಉತ್ತರ ಕನ್ನಡ ಅಂದರೆ ಬೆಳಗಾವಿ ಹುಬ್ಳಿ ಈ ಸೈಡು ಮನೆ ದೇವರು ಇಲ್ಲ ಅನಿಸುತ್ತೆ, ಅಂದರೆ ಮಲೆ ಮಹದೇಶ್ವರ ಸ್ವಾಮಿ ಮನೆ ದೇವರು ಅಲ್ಲ ಅನಿಸುತ್ತೆ ಅವರಿಗೆ. ಬಟ್ ಈ ಸುತ್ತಮುತ್ತ ಇರೋವ್ರಿಗಂತೂ ತುಂಬ ಅಂದರೆ ತುಂಬ ಜನಕ್ಕೆ ಮನೆ ದೇವರಾಗಿದ್ದಾರೆ ಈ ಮಲೆ ಮಹದೇಶ್ವರ ಸ್ವಾಮಿ. ನಾವು ಹೋಗಿರೋದು ಮಾರ್ನಿಂಗು ನೋಡಿ, ಮಾರ್ನಿಂಗೇ ನಿಮ್ಗೆ ಆಕಾಶ ಕಡೆ ನೋಡಿ ಎಲ್ಲ ಫುಲ್ ಬ್ಲ್ಯಾಕ್ ಆಗೋಗಿದೆ, ಮೋಡಗಳೆಲ್ಲ ತುಂಬ್ಕೊಂಬಿಟ್ಟಿದೆ. ಏನು ಮಳೆ ಗಿಳೆ ಬರುತ್ತೋ ಹೆಂಗೋ ಅಪ್ಪ, ನಮ್ಮ ಕಡೆ ಅಂತೂ ಮಳೆ ಹೊಡಿತಾ ಇದೆ ಅಂದರು ಮನೆಗೆ ಫೋನ್ ಮಾಡಿದ್ದಕ್ಕೆ. ಸೊ ಸದ್ಯಕ್ಕೆ ದರ್ಶನ ಆಗೋ ತನಕ ಮಳೆ ಬರದೇ ಇದ್ದರೆ ಅದೊಂದೇ ಸಾಕು. ನೋಡಿ ಎಲ್ಲ ಮೆಟ್ಟಲು ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ನಂದಿ ಹತ್ರ ಹೋಗೋದಕ್ಕೆ, ಅದರ ದರ್ಶನ ಪಡೋದಕ್ಕೆ ಎಲ್ಲ. ನಾನು ಕೆಳಗಡೆ ನೋಡಿದ್ರೆ ಇಷ್ಟೇಷ್ಟು ಇರುತ್ತೆ ಸ್ನೇಹಿತರೆ, ಮೇಲುಗಡೆ ಹೋದ್ರೆ ತುಂಬ ದೊಡ್ಡದಾಗಿದೆ ನಂದಿ. ಅಲ್ಲಿ ಮುಂದೆ ಆಮೇಲೆ ಸ್ನೇಹಿತರೆ ಮುಂದೆ ನಂದಿ ಬಾಯಿ ಹತ್ರ ನೀವು ಎಷ್ಟಾದರೂ ದುಡ್ಡು ಕೊಡ್ಬೋದು, ಆ ದುಡ್ಡನ್ನ ಬಾಯಿ ಹತ್ರ ಇದು ಮಾಡ್ತಾ ಈ ಬೆಕ್ಕು ಬೆಕ್ಕು ಬೆಕ್ಕು. ನೋಡಿ ಸ್ನೇಹಿತರೆ ನಾನು ಅಲ್ಲಿ ಮೇಲೆ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ಬಂದುಬಿಟ್ಟು ಮಲೆ ಮಹದೇಶ್ವರ ಸ್ವಾಮಿದು ಒಂದು ಪುರಾತನ ವಿಗ್ರಹ ಇದೆ ಬೆಟ್ಟದ ಮೇಲಿದೆ. ಆ ಸ್ನೇಹಿತರೆ ಇವತ್ತೇ ಪೂಜೆ ಎಲ್ಲ ಮುಗೀತು, ಒಳಗಡೆ ಕ್ಯಾಂಪ್ ಅಲೋ ಇರಲಿಲ್ಲ, ಮಾಡೋಕ್ಕೂ ಆಗಿಲ್ಲ, ಪ್ರಸಾದ ಎಲ್ಲ ತೊಗೊಂಡಿದ್ದೀವಿ, ಲಾಡು ಪ್ರಸಾದ ಮತ್ತು ಪ್ರಸಾದನೇ 125 ಇದೆ. ಒಂದು ಲಾಡು ಬಂದುಬಿಟ್ಟು ನಿಮಗೆ 25 ರೂಪಾಯಿ ಚಾರ್ಜ್ ಮಾಡ್ತಾರೆ, ನಿಮ್ಗೆ ಬೇಕು ಅಂದರೆ ಎಷ್ಟೋ ಲಾಡು ಸಹ ಕೊಡ್ತಾರೆ. ಒಂದು ಪ್ರಸಾದ ತೊಗೊಂಡ್ರೆ ನಿಮಗೆ ತೀರ್ಥ ಎಲ್ಲ ಕೊಡ್ತಾರೆ. ಪೂಜೆ ಎಲ್ಲ ಮುಗೀತು, ಇನ್ನು ಅದಕ್ಕೆ ಒಳಗಡೆ ಏನೋ ಕ್ಯಾಂಪ್ ಅಲೋ ಇರಲಿಲ್ಲಲ್ಲ, ಅದಕ್ಕೆ ಏನೋ ತೋರಿಸೋಕ್ಕಾಗಲ್ಲ, ನಿಮ್ಗೆ ಹೇಳೋಣ ಅಂತ ಹೇಳ್ಬಿಟ್ಟು ಮತ್ತೆ ಇದು ಬ್ಲ್ಯಾಕ್ ಕಂಟಿನ್ಯೂ ಮಾಡ್ತಾ ಇದ್ದೆ. ನೋಡಿ ಫುಲ್ಲು ಜನ ಇದ್ದಾರೆ ಇವತ್ತು, ಸೋಮವಾರ ಬೇರೆ ಅಲ್ವಾ, ಪೂರ್ತಿ ಜನ ಇದ್ದಾರೆ. ಇಲ್ಲಿ ರಂಗಮಂದಿರ ಅಂತ ಇದೆ, ಬಂದ್ಬಿಟ್ಟು ಮಲ್ಕೊಂಡಿದ್ದಾರೆ ಅಂದ್ರೆ ನಿನ್ನೆ ಏನಾದ್ರು ಬಂದ್ರು ಏನಾದ್ರು ಎಷ್ಟು ಜನ ಮಲ್ಕೊಂಡಿದ್ರು, ಪ್ಲಸ್ ಮೇಲೆ ಎಲ್ಲ ಎಷ್ಟೊಂದು ಸೌಕರ್ಯ ಇದೆ, ಮಳೆ ಏನಾದ್ರೂ ಬಿದ್ರು ಏನಾದ್ರೂ ಎಫೆಕ್ಟ್ ಆಗ್ತಿರ ಇರ್ಲಿ ಅಂತ ಹೇಳ್ಬಿಟ್ಟು ನೋಡಿ ಸ್ನೇಹಿತರೆ ಒಳಗಡೆ ತೋರಿಸ್ತೀನಿ. ರೌಂಡಾಗಿ ಹೇಳ್ಕೊಂಬಂದ್ರಲ್ಲ ರಥ, ಇಲ್ಲಿ ದೇವಸ್ಥಾನ ಒಂದು ರೌಂಡ್ ಹಾಕೊಂಬಂದು ಇಲ್ಲಿ ನಿಲ್ಲಿಸ್ತಾರೆ ರಥನ. ಇವಾಗ ಎರಡಾಯ್ತು, ಇದು ಮೂರನೇ ರಥ ಬರ್ತಾ ಇದೆ, ನಿಲ್ಲಿಸ್ತಾರ ಮೂರು ರಥ. ನಾನು ಮೂರು ರಥನು ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ, ಒಂದು ಹಸು ಅದು ಹುಲಿ ಅಲ್ಲಿ ಬರ್ತಾ ಇರೋದು ಅದು ದೇವರದು, ಅದು ದೇವರು ಅಲ್ಲಿ ಬರ್ತಾ ಇರೋದು, ಅದು ಸೆಂಟ್ರಲ್ ಇರೋದು ಬಂದ್ಬಿಟ್ಟು ಹಸು, ಅದಾಗಿ ಬಂದ್ಬಿಟ್ಟು ಹುಲಿ. ಸೊ ಮೂರು ವಿಗ್ರಹವನ್ನು ಈ ಥರ ಕರ್ಕೊಂಬರ್ತಾರೆ.